ಕೊಡಗು ಜಿಲ್ಲೆಯಲ್ಲಿ ನಡೆದ ಪ್ರಕೃತಿ ವಿಕೋಪದಿಂದ ಸಾಕಷ್ಟು ಜನ ಎಲ್ಲವನ್ನ ಕಳೆದುಕೊಂಡಿದ್ದಾರೆ. ಅದರಲ್ಲಿ ಅಂತಾರಾಷ್ಟ್ರೀಯ ಥ್ರೋಬಾಲ್ ಆಟಗಾರ್ತಿ ತಶ್ಮಾ ಕೂಡ ಒಬ್ಬರು. ಕಳೆದ 2 ತಿಂಗಳ ಹಿಂದೆಯಷ್ಟೇ ಸಹೋದರನನ್ನ ಕಳೆದುಕೊಂಡಿದ್ದ ತಶ್ಮಾ ಈ ಬಾರಿಯ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿ ತನ್ನ ಮನೆಯನ್ನ ಕಳೆದುಕೊಳ್ಳೋದ್ರೊಂದಿಗೆ ಇಲ್ಲಿಯವರೆಗೆ ಪಡೆದ ಪ್ರಶಸ್ತಿಗಳು, ದಾಖಲಾತಿಗಳನ್ನ ಕಳೆದುಕೊಂಡು ನಿರಾಶ್ರಿತ ಕೇಂದ್ರ ಸೇರಿದ್ದಾರೆ. ಎಲ್ಲವನ್ನ ಕಳೆದುಕೊಂಡಿರುವ ತಶ್ಮಾ ಕುಟುಂಬ ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿದೆ. ರನ್ನರ್ಸ್ ಆಮೇಲೆ ಇಂಟರ್ನ್ಯಾಷನಲ್ ಮ್ಯಾಚ್ 2016 ಅಲ್ಲಿ ಫಸ್ಟ್ 2014 ಅಲ್ಲಿ ನ್ಯಾಷನಲ್ಸ್ ಆಡಿದ್ದು ಹರಿಯಾಣದಲ್ಲಿ 2014 ಅಲ್ಲಿ ಅದರಲ್ಲಿ ಸ್ಥಿತಿಗೆ ಬಿಟ್ಟಿದೆ. ಅದರಲ್ಲಿ ಅಂತಾರಾಷ್ಟ್ರೀಯ ಥ್ರೋಬಾಲ್ ಆಟಗಾರ್ತಿ ತಶ್ಮಾ ಕೂಡ ಒಬ್ರು. ಕಳೆದ 2 ತಿಂಗಳ ಹಿಂದಷ್ಟೇ ಸಹೋದರನ ಕಳ್ಕೊಂಡಿದ್ರು ತಶ್ಮಾ. ಆದರೆ ಈ ಬಾರಿಯ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿ ತನ್ನ ಮನೆಯನ್ನೇ ಕಳ್ಕೊಂಡಿದ್ದಾರೆ. ಇದೀಗ ನಿರಾಶ್ರಿತ ಕೇಂದ್ರದಲ್ಲಿ ಅವರು ಆಶ್ರಯವನ್ನ ಪಡೆದಿದ್ದಾರೆ. ಇದೀಗ ಎಲ್ಲವನ್ನ ಕಳ್ಕೊಂಡಿರುವಂತಹ ತಶ್ಮಾ ಕುಟುಂಬ ತಮಗೆ ಸೂಕ್ತ ಪರಿಹಾರ ಬೇಕು ಅಂತ ಆಗ್ರಹಿಸ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಅಂತಾರಾಷ್ಟ್ರೀಯ ಥ್ರೋಬಾಲ್ ಆಟಗಾರ್ತಿಯಾದಂತಹ ತಶ್ಮಾ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ತಶ್ಮಾ ಅವರೇ, ನಮಸ್ತೆ. ನಮಸ್ತೆ. ನಮಸ್ತೆ ಮೇಡಮ್, ಮೊನ್ನೆ ಉಂಟಾಗಿರುವಂತಹ ಪ್ರವಾಹ ಕೊಡಗಿನಲ್ಲಿ ಒಂದಷ್ಟು ಜೀವಗಳನ್ನ ಬಲಿ ಪಡ್ಕೊಂಡಿದ್ರೆ, ಒಂದಷ್ಟು ಜನರ ಬದುಕನ್ನೇ ನಿರ್ನಾಮ ಮಾಡಿದೆ. ಸೊ ನಿಮಗೆ ಯಾವ ರೀತಿ ಎಲ್ಲ ಸಮಸ್ಯೆಗಳು ಎದುರಾಗಿದೆ ಸದ್ಯಕ್ಕೆ? ನಮ್ಗೆ ಬಂದು ಸಮಸ್ಯೆ ಅಂತಂದ್ರೆ ನಾವೀಗ 1 year ಹಿಂದೆ ಮನೆ ಕಟ್ಟಿದ್ದು. ಅಂದ್ರೆ ನಮ್ದು ಒಂದು 20-25 ಲಕ್ಷ ಖರ್ಚು ಮಾಡಿ ಕಟ್ಟಿದ್ದು ಮನೆ. 1 ವರ್ಷದಿಂದಷ್ಟೇ ಗೃಹ ಪ್ರವೇಶ ಆಗಿ ನಾವು 1 ವರ್ಷದಿಂದ ಅಲ್ಲಿದ್ವಿ. ಅದಾಗಿ 1 ವರ್ಷ ಕಂಪ್ಲೀಟ್ ಆಗಿ 2 monthsಗೆ ಈ 2 months ಬ್ಯಾಕ್ ನನ್ನ ಅಣ್ಣ ತೀರ್ಕೊಂಡ. ಲಾಸ್ಟ್ May 26ಗೆ ನಾವು ಮನೆ ಗೃಹ ಪ್ರವೇಶ ಆಗಿದ್ದು. ಆಮೇಲೆ ಈ June 14ಗೆ ಅಣ್ಣ ತೀರ್ಕೊಂಡ. ಅದಾದ್ಮೇಲೆ ಇವಾಗ ಈ ಪ್ರವಾಹದಿಂದ ಮನೆ ಫುಲ್ ಕೊಚ್ಚಿ ಹೋಗಿದೆ. ಅಂದ್ರೆ ಏನು ಇಲ್ಲ. ಒಂದ್ ಪಿನ್ ಬರುವಾಗ ನಮ್ಗೆ ಅದು ಹೇಗೆ ಅಂತ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಆಗುತ್ತೆ ಅಂತ. ಹಾಗಾಗಿ ನಾವು ಒಂದ್ ಪಿನ್ ಸಣ್ಣ ಮನೆಯಿಂದ ತಂದಿಲ್ಲ, ಏನು ತಂದಿಲ್ಲ. ಹಾಕಿದ ಬಟ್ಟೆಲ್ಲಿ ಬಂದಿದ್ದಷ್ಟೇ, ಒಂದು ಮೊಬೈಲ್, ಒಂದು ಹಾಕಿದ ಬಟ್ಟೆ ಅಷ್ಟೇ ಏನಿತ್ತು ಅದು ಮಾತ್ರ. ಹಾಗಾಗಿ ಈಗ ನಮ್ಮ ಹತ್ರ ಈ ಪರಿಸ್ಥಿತಿಲಿ ಏನು ಇಲ್ಲ ಮ್ಯಾಮ್. ನೀವೇನಾದ್ರೂ ಕೆಲಸ ಮೊಮೆಂಟೋಸ್, ಮಾಸ್ಕ್ ಕಾರ್ಡ್ಸ್ ಎಲ್ಲ ಲಾಸ್ ಆಗಿದೆ. ತಾವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ ಅಥವಾ? ನಾನು ಈಗ ಕೊಡಗು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಅಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಓಕೆ. ಈಗ ತಮ್ಗಾಗಿರೋ ತೊಂದರೆ ಬಗ್ಗೆ ಯಾರಿಗಾದ್ರೂ ಮನವಿ ಸಲ್ಲಿಸಿದ್ರ, ಭೇಟಿ ಆಗಿದ್ದೀರಾ ಅಧಿಕಾರಿಗಳನ್ನಾಗ್ಲಿ, ಜನಪ್ರತಿನಿಧಿಗಳನ್ನಾಗ್ಲಿ? ಅಧಿಕಾರಿಗಳು ಅಂದ್ರೆ ನಮ್ ಕಡೆದು ಪ್ರೆಸಿಡೆಂಟ್ ಅವರೇ ಮಾತಾಡಿ ಎಲ್ಲ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಡೈರೆಕ್ಟ್ ಆಗಿ ಹೋಗಿ ಯಾರ ಹತ್ರನೂ ಹೇಳಿಲ್ಲ. ಬಟ್ ನಮ್ ಪರವಾಗಿ ನಮ್ದು ಪ್ರೆಸಿಡೆಂಟ್ ಬಂದು ನಮ್ಮ ಏರಿಯಾದು ಧನಂಜಯ್ ಅಂತ, ಅವ್ರು ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ. ಅವ್ರು ತುಂಬಾ ಕಾರ್ಯದಲ್ಲಿ ಅವರೇ ಬಂದು ಎಲ್ಲ ಮಾಡ್ತಾ ಇದಾರೆ. ತುಂಬಾ ಕನ್ಸರ್ನ್, ನಮ್ ಬಗ್ಗೆ ತುಂಬಾ ಕನ್ಸರ್ನ್ ತಗೊಳ್ತಿದಾರೆ. ಅಂದ್ರೆ ನಮ್ದು ಮನೆ ಪೂರ್ತಿಯಾಗಿ ಹೋಗಿದೆ ಅಲ್ಲ, ಆ ಬಗ್ಗೆ ತುಂಬಾ ಕನ್ಸರ್ನ್ ಇಟ್ಟು ಎಲ್ಲ ತಗೊಳ್ತಾ ಇದಾರೆ. ಈಗ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲೆಲ್ಲ ಆಡಿದಿರಿ ಅಂದ್ರೆ ಒಂದು ಉದ್ಯೋಗ ಅವಕಾಶಕ್ಕೂ ಕೂಡ, ಸರ್ಕಾರಿ ಕೆಲಸಕ್ಕೂ ಕೂಡ ಅವಕಾಶ ಸಿಗುವಂತ ಚಾನ್ಸಸ್ ಇದೆ. ಈ ನಿಟ್ಟಿನಲ್ಲಿ ಏನಾದ್ರೂ ಪ್ರಯತ್ನ ಮಾಡ್ತಿದ್ದೀರಾ, ಹೇಗೆ? ಅಂದ್ರೆ ನಾನು ಆಡಿದ್ದು ಬಂದು 3 ವರ್ಷದ ಹಿಂದೆ ಇಂಟರ್ನ್ಯಾಷನಲ್ಸ್ ಆಡಿದ್ದು 2016 ಅಲ್ಲಿ, 2 years ಬ್ಯಾಕ್. ಆಮೇಲೆ ನಾನು ಡಿಗ್ರಿ ಮುಗಿದ್ಮೇಲೆ ಫ್ಯಾಮಿಲಿ ಅಂತ ಮನೆ ಅದು ಇದಕ್ಕೋಸ್ಕರ ನಮ್ಗೆ ತುಂಬಾ ಕಷ್ಟ ಆಗಿ ಎಜುಕೇಶನ್ ಮುಂದುವರ್ಸಕ್ಕಾಗಿಲ್ಲ, ಸ್ಪೋರ್ಟ್ಸ್ ಮುಂದುವರ್ಸಕ್ಕಾಗಿಲ್ಲ. ಹಾಗಾಗಿ ಇವಾಗ ಇನ್ನು ಮುಂದಕ್ಕೆ ಇದೇನಿಲ್ಲ, ನೋಡ್ಬೇಕು. ಅಂದ್ರೆ ಸ್ಪೋರ್ಟ್ಸ್ ಇದು ನನ್ಗೆ ಏನಿಲ್ಲ. ಅಂದ್ರೆ ಅಪ್ಪ ಅಮ್ಮನ ಈಗ ಅಣ್ಣನು ಎಕ್ಸ್ಪೈರ್ ಆಗಿ ಹೀಗಾಗಿರೋದ್ರಿಂದ, ಅಂದ್ರೆ ಗವರ್ಮೆಂಟ್ ಇಂದ ಏನಾದ್ರು ಪರ್ಮನೆಂಟ್ ಜಾಬ್ ನನಗೊಂದು ಮಾಡ್ಕೊಡಕ್ ಆದ್ರೆ ಅಷ್ಟು ರಿಕ್ವೆಸ್ಟ್ ಮಾಡ್ತೀನಿ. ಅದೇ ಅಪ್ಪ ಅಮ್ಮನ ಕೇರ್ ತಗೊಳ್ಳೋಕ್ಕೋಸ್ಕರ. ಓಕೆ, ಧನ್ಯವಾದ ತಶ್ಮಾ, ಸುದ್ದಿ ಟಿವಿ ಜೊತೆ ಮಾತನಾಡಿದಕ್ಕೆ.